ಇವತ್ತು ನಮ್ಮ ಸರ್ಕಾರದ ಸಚಿವರು ಸರ್ಕಾರದ ಪರವಾಗಿ ಲೀಲಾವತಿ ಅವರ ಈ ಒಂದು ಅಭಿಯಾನ ನೇತ್ರಿ ಲೀಲಾವತಿ ಅವರ ಸಂತಾಪದ ಸೂಚನೆ ಬಗ್ಗೆ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ. ಕೆಲವರು ಬದುಕಿದ್ದಾಗಲೂ ಸತ್ತಂತಿರ್ತಾರೆ, ಇನ್ನು ಕೆಲವರು ಸತ್ತ ಮೇಲೂ ಕೂಡ ಬದುಕಿರ್ತಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಇವೆ. ನಾನು ದೊಡ್ಡಷ್ಟು ವ್ಯಾಖ್ಯಾನ ಮಾಡೋಂಥ ಅವಶ್ಯಕತೆ ಇಲ್ಲ, ಆದರೆ ನನ್ನ ಅನುಭವ, ನಾನು ಬಂಧಿಕಾನೆ ಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ತಾಯಿ ಮಗ ಇಬ್ಬರು ನನ್ನ ಹತ್ರ ಬಂದರು. ಅವರು ಶೂಟಿಂಗ್ಗೆ ಒಂದು 10,000 ರೂಪಾಯಿನ ಕಟ್ಸ್ಕೊಳ್ತಾರೆ ಜೈಲಲ್ಲಿ. 10,000 ರೂಪಾಯಿ ದುಡ್ಡು ಕಟ್ಟಿ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ. ಪರ್ಮಿಷನ್ ತೆಗೆದುಕೊಂಡಿದ್ದಾಗ ಕೊನೆಗೆ ಯಾವುದೋ ಒತ್ತಡ ಬಂದು ಆ ಶೂಟಿಂಗನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿರ್ತಾರೆ ನಮ್ಮ ಅಧಿಕಾರಿಗಳು. ಅವ್ರ ಮನೆಯಿಂದ ಏನೋ ಫೋನ್ ಏನೋ ಹೋಗಿತ್ತು, ಯಾರ ಕೈಲೋ ಫೋನ್ಗೆ ಯಾರು ಮಾಡಿಸ್ಬಿಟ್ಟಿದ್ದಾರೆ. ಆಮೇಲೆ ನಾನು ಹೇಳಿದೆ, ಅವರ ಪರಿಸ್ಥಿತಿ ಹೇಳ್ಕೊಂಡ್ರು ನಾನು ಅದರಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಆಮೇಲೆ ತಕ್ಷಣ ಇಂಟರ್ವ್ಯೂನ್ ಆಗಿ ನಾನು ಪರ್ಮಿಷನ್ ಕೊಟ್ಟೆ, ಇಲ್ಲ ಅದನ್ನು ಎಲ್ಲರಿಗೂ ಕೊಡ್ತೇವೆ ಅಂತೆ ಜೈಲಲ್ಲಿ, ಅವ್ರಿಗೆ ಯಾಕೆ ನಾವು ತಪ್ಪಿಸ್ಬೇಕು ಅಂತೇಳಿ ಪರ್ಮಿಷನ್ ಕೊಟ್ಟ. ಅಂದರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಭಾಳ ಇದು 30 ವರ್ಷದ ಮಾತಿದು, 30-32 ವರ್ಷದ ಮಾತಿದು. ಆವತ್ತು ಕೂಡ ಭಾಳ ಕಷ್ಟವನ್ನು ಅವ್ರಿಗೆ ಕೊಡ್ತಾ ಇದ್ದದ್ದನ್ನು ನಾವು ನೋಡಿದ್ದೇವೆ. ಆ ಕಷ್ಟದಲ್ಲೂ ಬದುಕಿದಂಥ ಒಂದು ವಿಶೇಷವಾದಂಥ ಒಂದು ತಾಯಿ ಹೆಣ್ಮಗಳು, ಅಜಾತ ಶತ್ರು ಯಾರು ಅವ್ರ ಬಗ್ಗೆ ಇವತ್ತಂದಲ್ಲಿ ಶ್ರೀಮಂತಿಕೆಯನ್ನು ಇಟ್ಕೊಂಡಿದ್ದಂಥವ್ರು. ಶ್ರೀಮಂತಿಕೆ ಅಂದರೆ ಹಣದಲ್ಲಿ ಶ್ರೀಮಂತಿಕೆ ಅಲ್ಲ, ಹೃದಯದಲ್ಲಿ ಶ್ರೀಮಂತಿಕೆ ಇಟ್ಕೊಂಡಿದ್ದಂಥವ್ರು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನಾನು ಕಣ್ಣಾರೆ ಕಂಡಿದ್ದೇನೆ. ನನಗೆ ಒಂದು 20 ದಿನದಿಂದ ಬಂದು ನನ್ನ ಭೇಟಿ ಮಾಡಿದ್ರು, ತಾಯಿ ಮಗ ಇಬ್ಬರೂ. ಅವ್ರು ವೆಂಟಿಲೇಟರಲ್ಲೇ ಬಂದಿದ್ರು, ವೆಂಟಿಲೇಟರ್ ಅಂದರೆ ಅದನ್ನು ಹಾಕ್ಕೊಂಡೇ ಬಂದಿದ್ರು. ನಾನು ಯಾಕೆ ಅವ್ನಿಗೆ ಬೈದೆ, ವಿನೋದ್ ರಾಜ್ಗೆ, ನೀನು ಯಾಕೆ ನಿಮ್ಮ ತಾಯಿನ ನನ್ನ ಮನೆಗೆ ಹಿಂಗೆ ಕರ್ಕೊಂಡು ಬಂದಿದ್ಯಪ್ಪ ಅಂತೇಳಿ ಸದಾಶಿವನಗರ ಮನೆಗೆ ಬಂದರು. ಮನೆ ಕಾಂಪೌಂಡ್ ಒಳಗಡೆನೆ ಇದ್ರು. ಹೋಗಿ ಮಾತಾಡಿಸಾಗ ಸ್ವಲ್ಪ ಅವ್ರಿಗೆ ಜ್ಞಾನ, ಮಾತಾಡೋಷ್ಟು ಶಕ್ತಿ ಅವ್ರ ಹತ್ರ ಇತ್ತು. ಕೇಳಿದೆ ಏನಂತ ಕೇಳಿದೆ ಅವರು, ನಾನು ಧನಿನ ಹಾಸ್ಪಿಟ್ಲ್ ಕಟ್ಟಿದ್ದೀನಿ, ಪಶುವೈದ್ಯ ಶಾಲೆ ಕಟ್ಟಿದ್ದೀನಿ, ಆ ಪಶುವೈದ್ಯ ಶಾಲೆನ ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದ್ರು. ನಾನು ಬೇರೆ ಬೇರೆ ಪಶುವೈದ್ಯ ಶಾಲೆ ಕಟ್ತೀವಿ ಅನ್ನೋದು ಯಾರು ಕೇಳ, ಅಂದರೆ ಅವ್ರಿಗೆ ಮಾನವೀಯತೆಯಲ್ಲಿ ಮಾನವರಿಗಿನ್ನ ಈ ಮೂಗ ಪ್ರಾಣಿ ಬಗ್ಗೆನೂ ಎಷ್ಟು. ಅದರಲ್ಲಿ ಒಂದು 7-8 ಎಕರೆ ಬರಡು ಭೂಮಿ ಇದೆ, ಅದು ಮಾತ್ರ ನನಗೆ ಗೊತ್ತು. ಭಾಳ ಕಷ್ಟದಲ್ಲಿ ಅವ್ರ ಜೀವನ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತು. ಅಂಥದ್ರಲ್ಲಿ ಒಂದು PHCನೂ ಕಟ್ಟಿದ್ದಾರೆ, ಒಂದು ಪಶುವೈದ್ಯ ಶಾಲೆನೂ ಕಟ್ಟಿದ್ದಾರೆ. ಅವ್ರು ಹೇಳಿದ್ರು, ಬೊಮ್ಮಾಯಿ ಹತ್ರ ಹೋಗಿ ಮಾತಾಡಿದ್ದೆಲ್ಲ ಕೂಡ ನನ್ನ ಹತ್ರ ಹೇಳಿದ್ರು. ಸೊ ಆಮೇಲೆ ತಕ್ಷಣ ಪಾಪ ವೆಂಕಟೇಶ್ ನಮ್ಮ ಇಲ್ಲೇ ಇದ್ದಾರೆ ಮಂತ್ರಿ, ಅವರು ಅದಕ್ಕೆ ಪರ್ಮಿಷನ್ ಕೊಟ್ಟು ಬೆಂಗಳೂರಲ್ಲಿರೋ ಹಾಸ್ಪಿಟ್ಲನ್ನ ಶಿಫ್ಟ್ ಮಾಡಿ ಅವ್ರು ಒಂದು ಆರ್ಡರ್ ಮಾಡಿಕೊಟ್ರು. ಸೊ ಪಶುವೈದ್ಯ ಶಾಲೆನ ಇಡೀ ನನ್ನ ರಾಜಕಾರಣದ ಬದುಕಿನಲ್ಲಿ ನಾನು ಯಾರಾದ್ರು ಕಟ್ಸ್ಕೊಟ್ಟಿದ್ದಾರೆ ಅಂತಂದರೆ ಇದು ಲೀಲಾವತಿ ಮತ್ತು ವಿನೋದ್ ರಾಜ್ ಅನ್ನೋದನ್ನು ಇವತ್ತು ಈ ಸಂದರ್ಭದಲ್ಲಿ ನಾನು ದಾಖಲೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಂಥ ಒಂದು ವಿಶೇಷವಾದಂಥ ಗುಣವನ್ನು, ಹೃದಯ ಶ್ರೀಮಂತಿಕೆಯನ್ನು ಇಟ್ಕೊಂಡು ಬದುಕಿದಂಥವರು ಇವತ್ತು ಲೀಲಾವತಿಯವರು. ಚಿತ್ರರಂಗದಲ್ಲಿ ಅವರ ಸಾಧನೆ ನಾವು ಯಾರು ಏನು ಬೆರಳು ಮಚ್ಚಂಗಿಲ್ಲ. 600ಕ್ಕೂ ಹೆಚ್ಚು ಚಿತ್ರಮಂದಿರ ಅವ್ರ ನಾಟಕಗಳು ಕೂಡ ನಾನು ನೋಡಿದ್ದೇನೆ, ಅವರ ಸರಳ ಜೀವನವನ್ನು ಕೂಡ ನೋಡಿದ್ದೇವೆ. ನಿಜವಾಗಲೂ ದೊಡ್ಡ ಆದರ್ಶ ಆಯಿತು. ಸರ್ಕಾರದಿಂದ ಅವ್ರಿಗೆ ಕೆಲವು ಸಲಹೆಯನ್ನು ನಮ್ಮ ವಿರೋಧ ಪಕ್ಷದ ನಾಯಕರು ಕೊಟ್ಟಿದ್ದಾರೆ, ಖಂಡಿತ ನಾವು ಅದನ್ನು ಆಲೋಚನೆ ಮಾಡಿ ತೀರ್ಮಾನಕ್ಕೆ ಬರ್ಬೋದು, ತಪ್ಪೇನಿಲ್ಲ. ಅವರು ಕಟ್ಟಿರೋಂಥ ಒಂದು ಹಾಸ್ಪಿಟ್ಲ್ ಮುಂದೆ ಅವ್ರದ್ದು ಒಂದು ವಿಗ್ರಹ ಹಾಕೋದು ತಪ್ಪೇನಿಲ್ಲ. ಐ ಥಿಂಕ್ ನಾನು ಮುಖ್ಯಮಂತ್ರಿಗಳು ಮಾತಾಡಿ ಕನ್ನಡ ಕಲ್ಚರ್ ಮಾತಾಡಿ, ಆದರೆ ಅವರು ಧನವಂತರು ಅಂತ ನನಗೆ ಭಾವನೆ. ಹಣ ಇದ್ದವರೆಲ್ಲ ಧನವಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರ ಬಳಿ ದೈವ ಗುಣಗಳಿದೆಯೋ, ಯಾರ ಬಳಿ ಶಾಂತಿಯ ಶಕ್ತಿ ಇದೆಯೋ, ಯಾರ ಬಳಿ ಪಿತೃತ್ಯ ಪ್ರಕಾಶವಿದೆಯೋ, ಯಾರ ಬಳಿಯ ಋಷಿಯ ಅಂದರೆ ಔಷಧಿ ಇದೆಯೋ, ಅಂದರೆ ಸಂತೋಷದ ಔಷಧಿ ಇದೆಯೋ, ಯಾರ ಬಳಿ ಸತ್ಯತೆ ಶಕ್ತಿ ಇದೆಯೋ, ಅಂಥವರೇ ನಿಜವಾದ ಧನವಂತರು ಅಂತ ನನ್ನ ಲೆಕ್ಕಾಚಾರ. ಹಂಗೆ ಅವರ ದುಡ್ಡಿರಲಿಲ್ಲ, ಕಾಸಿರಲಿಲ್ಲ, ಅಂಥ ಸಂದರ್ಭದಲ್ಲೂ ಕೂಡ
ನಾನು ವಾಪಸ್ಸು ಸಮಾಜಕ್ಕೆ ಕೊಟ್ಟು ಹೋಗಬೇಕು ಅಂತ ತೀರ್ಮಾನ ಮಾಡಿ ಇಂಥ ಒಂದು ಹೃದಯ ಶ್ರೀಮಂತಿಕೆಯನ್ನು ಪಿ ಎಚ್ ಸಿ ಅಂದರೆ ಮಕ್ಕಳ ಇದು ಪ್ರೈಮರಿ ಹೆಲ್ತ್ ಸೆಂಟರ್ ಬಿಲ್ಡಿಂಗ್ ಕಟ್ಟಿ ಪಶುವೈದ್ಯ ಶಾಲೆ ಕಟ್ಟಿರೋದೇ ಒಂದು ದೊಡ್ಡ ಸಾಕ್ಷಿಯಾಗಿ ಉಳ್ಕೊಂಡಿದೆ. ನನಗೆ ಈಗ ಬರಬೇಕಾದ್ರೆ ಅವರ ವಿಚಾರಗಳನ್ನು ನೆನೆಸ್ಕೊಂಡು ನಾನು ಇನ್ನೂ ಲೇಟ್ ಆಗ್ಬೋದು ಅಂತ ತಿಳ್ಕೊಂಡಿದ್ದೆ. ನನ್ನ ಶಾಲೆಯಲ್ಲಿ ನನಗೊಂದು ಮೇಷ್ಟು ನನಗೊಂದು ಶ್ಲೋಕ ಹೇಳ್ಕೊಟ್ಟಿದ್ದು ನನಗೆ ನೆನಪು ಬರ್ತದೆ. ಏನಂದರೆ ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾಹ, ಪರೋಪಕಾಯ ಇದಂ ಶರೀರ. ಅಂದರೆ ಪರೋಪಕಾರಾಯ ಅಂದರೆ ಈ ಮರ ಇದೆಯಲ್ಲ ಮರ, ಆ ಮರ ಇರೋದು ಸ್ವಂತಕ್ಕೇನು ಪ್ರಯೋಜನ ಇಲ್ಲವಂತೆ, ಬೇರೆಯವ್ರಿಗೆ ನೆರಳು ಕೊಡ್ತದಂತೆ, ಸೌದೆ ಕೊಡ್ತದೆ, ಹಣ್ಣು ಕೊಡ್ತದಂತೆ. ಈ ನದಿ ಇದೆಯಲ್ಲ ಅದು ಸ್ವಂತಕ್ಕೇನು ಪ್ರಯೋಜನ ಇಲ್ಲವಂತೆ, ಬೇರೆಯವ್ರಿಗೆ ನೀರು ಕೊಡ್ತದಂತೆ, ಪಕ್ಷಿಗಳಿಗೆ ಇದು ಕೊಡ್ತದಂತೆ, ಜಮೀನಿಗೆ ಅನುಕೂಲ ಆಗ್ತದಂತೆ, ಮನುಷ್ಯನಿಗೆ ಹಂಗೆ ನದಿನೂ ಕೂಡ ಬೇರೆಯವ್ರಿಗೆ ಅನುಕೂಲಕ್ಕಂತೆ. ಹಂಗೆ ಹಸುನು ಕೂಡ ಅದು ಸ್ವಂತಕ್ಕೇನು ಪ್ರಯೋಜನ ಇಲ್ಲಂತೆ, ಸೊ ಹೊಲ ಉಳ್ತದಂತೆ, ಹಾಲು ಕೊಡ್ತದಂತೆ, ಮೊಸರು ಕೊಡ್ತದಂತೆ, ಸಗಣಿ ಕೊಡ್ತದಂತೆ, ಅದು ಬೇರೆಯವ್ರಿಗತ್ತೆ. ಹಂಗೆ ಮನುಷ್ಯನ ದೇಹ ಕೂಡ ಅವನ ಸ್ವಂತಕ್ಕೇನು ಇಲ್ಲ, ಬರೀ ಬೇರೆಯವ್ರಿಗತ್ತೆ. ಹಂಗೆ ತನ್ನ ಬದುಕಿನಲ್ಲಿ ನಾನು ಇರೋದೇ ಬೇರೆಯವ್ರಿಗೋಸ್ಕರ ಅನ್ನೋದನ್ನು ಇವತ್ತು ಲೀಲಾವತಿಯವರು ಒಂದು ಸಾಕ್ಷಿ ಗುಡ್ಡೆಯನ್ನು ಇವತ್ತು ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಈ ಸಂತಾಪ ಸಭೆಯಲ್ಲಿ ನಾನು ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ತಮ್ಮಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಈಗ ಮರ್ತದ ಗೌರವಾರ್ಥ ಒಂದು ನಿಮಿಷ ಮೌನವನ್ನು ಆಚರಿಸಬೇಕಂತ ತಮ್ಮಲ್ಲಿ ಕೋರ್ತೇನೆ.